ನಮಸ್ಕಾರ. ಭಾವನಾ ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಇಂಡಿ ತಾಲೂಕಿನ ಹೂತಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮೊಬೈಲ್ ಅಂಗಡಿಗೆ ಬೆಂಕಿ ಬಿದ್ದು ಅಪಾರ ಹಾನಿಯಾದ ಘಟನೆ ಸಂಭವಿಸಿದೆ. ಇಂಡಿ ಗ್ರಾಮದ ಹೂರ್ತಿ ಗ್ರಾಮದ ರೆಹಮಾನ್ ಅಲಿಸಾಬ್ ಅತ್ತಾರ್ ಎಂಬುವರ ಮೊಬೈಲ್ ಅಂಗಡಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿದೆ ಎಂದು ತಿಳಿದು ಬಂದಿದೆ. ಅಂಗಡಿ ಸುಟ್ಟು ಕರಕಲಾಗಿದೆ. 10 ಲಕ್ಷಕ್ಕೂ ಅಧಿಕ ಮೌಲ್ಯದ ಮೊಬೈಲ್ ಹಾಗೂ ಇತರೆ ವಸ್ತುಗಳು ಬೆಂಕಿಗೆ ಆಹುತಿಯಾಗಿ ನಷ್ಟ ಉಂಟಾಗಿದೆ. ಬೆಂಕಿ ನಂದಿಸಲು ಸಾರ್ವಜನಿಕರು ಹರಸಾಹಸ ಪಟ್ಟಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಸಫಲರಾಗಿದ್ದಾರೆ. ಪೂರ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಭಾವನಾ ಟಿವಿಗಾಗಿ ಬಸವರಾಜ್, ಇಂಡಿ. ಸಂತೇವರಹಳ್ಳಿಯಲ್ಲಿ ಕೊಳ್ಳೇಗಾಲ್ ಕ್ಷೇತ್ರದ ಶಾಸಕರಾದ ಎಸ್ ಮಹೇಶ್ ರವರ 63ನೇ ವರ್ಷದ ಹುಟ್ಟುಹಬ್ಬವನ್ನು ಕಾರ್ಯಕರ್ತರು ಮತ್ತು ಮುಖಂಡರೊಡನೆ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಸಂತೇಮರಹಳ್ಳಿಯ ಸಮುದಾಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಚರಿಸಲಾಗಿತ್ತು. ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಅತಿ ವಿಜೃಂಭಣೆಯಿಂದ ಮಹೇಶ್ ರವರ 63ನೇ ಹುಟ್ಟುಹಬ್ಬವನ್ನು ಆಚರಿಸಿದರು. ಭಾವನಾ ಟಿವಿಗಾಗಿ ಮಹೇಶ್ ಶರ್ಮಾ, ಬೆಳಗಾವಿ. ಇಂಡಿ ಪಟ್ಟಣದ ವಾರ್ಡ್ ನಂಬರ್ 20ರಲ್ಲಿ ಮಹೇಂದ್ರ ಕಾಂಪ್ಲೆಕ್ಸ್ ಹಿಂದುಗಡೆ ರಸ್ತೆಯಲ್ಲಿರುವ ಒಳಚರಂಡಿ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು ಜನರು ಕೆಟ್ಟ ವಾಸನೆ ಸಹಿಸದೆ ಮೂಗು ಮುಚ್ಚಿಕೊಂಡು ಓಡಾಡುವ ಕಠಿಣ ಪರಿಸ್ಥಿತಿ ಎದುರಾಗಿದೆ. ಪುರಸಭೆಯ ನಿಷ್ಕಾಳಜಿಯಿಂದ ಶೃಂಗಾರಗೊಂಡು ಸೌಂದರ್ಯೀಕರಣಗೊಂಡ ಇಂಡಿ ನಗರ ಒಳಚರಂಡಿಯ ಗಬ್ಬು ವಾಸನೆ ಹಾಗೂ ಕೊಳಚೆ ನೀರಿನಿಂದ ಹೆಸರು ಕೆಡಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಾರ್ಡ್ ನಂಬರ್ 20ರಲ್ಲಿ ಮಹೇಂದ್ರ ಕಾಂಪ್ಲೆಕ್ಸ್ ಹಿಂದುಗಡೆ ರಸ್ತೆಯಲ್ಲಿ ಒಳಚರಂಡಿ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು ಸಾರ್ವಜನಿಕರು ಮೂಗುಮುಚ್ಚಿ ತಿರುಗಾಡುವ ಪರಿಸ್ಥಿತಿ ಎದುರಾಗಿದೆ. ಚರಂಡಿಯ ಪಕ್ಕದಲ್ಲೇ ಶಾಲೆಯಿದ್ದು ವಿದ್ಯಾರ್ಥಿಗಳು ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ಈ ಚರಂಡಿಯ ದುರ್ವಾಸನೆಯನ್ನು ಸೇವಿಸುವ ಪರಿಸ್ಥಿತಿ ಒದಗಿದೆ. ಈ ವಾರ್ಡಿನಲ್ಲಿ ವಾಸಿಸುವ ಬಹಳಷ್ಟು ನಿವಾಸಿಗಳು ಕಾಯಿಲೆಯಿಂದ ನರಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ಹೇಳಿಕೊಳ್ಳುತ್ತಿದ್ದಾರೆ. ವಯೋವೃದ್ಧರು, ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳು ಇದೇ ರಸ್ತೆಯಲ್ಲಿ ಓಡಾಡಬೇಕು. ಕೆಟ್ಟ ವಾಸನೆಯಿಂದ ಸಂಚರಿಸಲೂ ಆಗುತ್ತಿಲ್ಲ. ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಇದೇ ರಸ್ತೆಯಲ್ಲಿ ತಿರುಗಾಡುತ್ತಿದ್ದುದಾದರೆ ಅವರ ಮೂಗಿಗೆ ಈ ವಾಸನೆ ಬಡಿಯುತ್ತಿಲ್ಲವೋ ಎನ್ನುವ ಅನುಮಾನ ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ವ್ಯಾಪಾರಸ್ಥರು, ಮಹಿಳೆಯರು ಹಿಡಿಶಾಪ ಹಾಕುತ್ತಿದ್ದಾರೆ. ಸಾಕಷ್ಟು ಬಾರಿ ದೂರುಗಳನ್ನು ನೀಡಿದ್ದೇವೆ. ಪುರಸಭೆ ಕಂಪ್ಲೇಂಟ್ ಪುಸ್ತಕದಲ್ಲಿಯೂ ಬರೆದಿದ್ದೇವೆ. ಆದರೆ ಮುಖ್ಯಾಧಿಕಾರಿ ಸೌಜನ್ಯಕ್ಕಾದರೂ ಒಮ್ಮೆಯೂ ಬಂದು ಭೇಟಿ ನೀಡಿಲ್ಲ. ಬೇಜವಾಬ್ದಾರಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸ್ಕೂಲ್ ಮುಂದೆ ಬಹಳ ಗಲೀಜಾಲತಿ. 2-3 ಸಲ ಮುನ್ಸಿಪಾಲಿಟಿಗೆ ಅರ್ಜಿ ಕೊಟ್ಟರು, ಯಾವುದು ಏನು ಕೆಲಸ ಮಾಡಲ್ಲ. ಯಾರಿ ಸ್ವಲ್ಪ ನೋಡ್ರಿ, ಏನ್ ಮಾಡ್ತೀವಿ. ನೀವು ಈಗಾಗಲೇ ಪುರಸಭೆಗೆ ತಿಳಿಸಿರಿ ಸರ್? ತಿಳಿಸಿವ್ರಿ 2-3 ಸಲ. ಇಲ್ಲಿ ನಮ್ಮ ಹಿರಿಯರು ಅದಾರ ನೋಡ್ರಿ, ಮಾತಾಡ್ತಾರ್ರಿ, ಅವರು ಹೋಗಿ ಬಂದಾರಿ.
ಬರ್ರಿ ಹೇಳ್ರಿ ನೀವು ಹೇಳ್ರಿ ಅಂಕಲ್ ಏನ್ ಕಂಡೀಷನ್ ಮುನ್ಸಿಪಾಲಿಟಿ ಹೋಗಿ ಸರ್ ಮೂರ್ನಾಲ್ಕು ಸಲ ಹೋಗಿ ಅರ್ಜಿ ಕೊಟ್ಟರೆ ಸತ್ಯಕ್ರಿ ಇವಾಗ ಕಳಿಸ್ತೀನಿ ನಾಳೆ ಕಳಿಸ್ತೀನಿ ಅನ್ಕೋತಿ ಮುಂದಕ್ಕೆ ಹಾಕೊತ್ಕೊಂಡ್ರಿ ಸರ್ ಇಲ್ಲಿ ರಸ್ತೆ ನೋಡಿದ್ರೆ ಭಾಳ ಗಲೀಜಾಗ್ಯ ಸರ್ ವಾಸನೆ ಆಗ್ಯದ್ರಿ ಇದು ಕಂಟಿಗಳು ಬೆಳೆದವ ನೀರು ಏನಾದ್ರು ಪೂರ್ತಿ ಹೊರಗೆ ಬರ್ಲಿಕ್ಕತ್ತವ ನೀವು ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಸರಿಯಾಗತ್ತಂದ್ರೆ ಸತ್ಯಕ್ರಿ ಇನ್ನು ಹೋಗ್ರಿ ಸರ್ ನಾಳೆ ಕಳಿಸ್ತೀನಿ ನಾಳೆ ಕಳಿಸ್ತೀನಿ ಅನ್ಕೋತಿ ಸುಮಾರು ಈಗ ಎರಡು ತಿಂಗಳಿಂದ ಹಿಂಗೆ ಮಾಡ್ಕೋತ ಹೊಂಟ್ರಿ ಸರ್ ಮೇಲಾಗಿರಿ ಸರ್ ಅವ್ರಿಗೆ ಚೀಫ್ ಆಫೀಸರ್ ಕಂಪ್ಲೇಂಟ್ ಬುಕ್ನಾಗ ಬರ್ದಿನ ನನ್ನ ಹೆಸರೇ ಅದು ನೋಡಿರಿ ಸರ್ ಸುಮಾರು ಮೂರ್ನಾಲ್ಕು ಸಲ ಎರಡು ತಿಂಗಳದಾಗೆ ರೀ ಮೂರ್ನಾಲ್ಕು ಸಲ ಕಂಪ್ಲೇಂಟ್ ಬುಕ್ನಾಗ ಬರ್ಕೊಟ್ರ ಸತ್ಯಕ್ಕೆ ಅವರು ಏನೂ ಕಾಳಜಿನೇ ಇದು ಮಾಡಲಾಗ್ಯ ಸರ್ ಮಾಡ್ತೀನಿ ಅಂತಾರೆ ಸರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗ್ಯಾರ ಸರ್ ಎಷ್ಟು ತಿಂಗಳು ಐತ್ರಿ ಇದು ಈ ರೀತಿ ನಡೆದು ಈ ಸುಮಾರು ಇದಕ್ಕೆ ಘಟರ ಚಾಲುವಾಗಿ ಸರ್ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಹಿಂಗೆ ಹೊಲಸು ವಾಸನೆನೇ ನಡೆದ ಸರ್ ಮಳೆ ಬಂದ ತಕ್ಷಣ ನೀರೆಲ್ಲ ಪೂರ್ತಿ ಹೊರಗೆ ಹೋಗ್ತಾವೆ ಸರ್ ಯಾವುದೇ ವ್ಯವಸ್ಥೆ ಮಾಡಿ ಯಾವಾದ್ರೂ ವ್ಯವಸ್ಥೆ ಮಾಡ್ತೀವಿ ಸರ್ ಅಂದ್ರೆ ಹೂನ್ ಇರ್ತಾರೆ ಸರ್ ಇಲ್ಲಿ ಯಾರೋ ಒಬ್ರು ಮೆಂಬರ್ನು ಬರ್ಲಿಕ್ತಾ ಇರಲಿ ಯಾರ ಕಡೆ ಕಾಳಜಿನೂ ವಹಿಸಲಾಗಿದೆ ಸರ್ ನೀವು ದಯಮಾಡಿ ಸ್ವಲ್ಪ ಸೂಕ್ಷ್ಮದಾಗ ಸ್ವಲ್ಪ ಆಫೀಸರ್ ತಿಳಿಸಿದ್ರೆ ಕೆಲಸಗಳು ಆದಂದ್ರೆ ರೈತರಿಗೆಲ್ಲ ಅನುಕೂಲ ಆಗ್ತದೆ ಸರ್ ಇಲ್ಲಿ ಇರ್ತಕ್ಕಂಥ ವಾಸನೆ ಮಾಡ್ತಕ್ಕಂಥ ನಾಗರಿಕರು ಒಂದು ಒಳ್ಳೆ ಇದು ಆದಂಗೆ ಆಗ್ತದೆ ಸರ್ ಇಲ್ಲೆಲ್ಲ ಸ್ಮೆಲ್ ಬಂದ್ರಿ ಮಲೇರಿಯಾ ಕಾಲರ ಅಟ್ಯಾಕ್ ಆಗಲಿಕ್ಕೆ ಇನ್ನು ಮ್ಯಾಗ ಪ್ರಾರಂಭ ಆಗ್ತದೆ ಸರ್ ಮಳೆಗಾಲ ಪ್ರಾರಂಭ ಆಯ್ತು ಸರ್ ಅದರೊಳಗೆ ನಾವು ಮೂರ್ನಾಲ್ಕು ಸಲ ಹೋಗಿ ಆಫೀಸರಿಗೆ ಭೇಟಿ ಆದ್ರೆ ಸತ್ಯಕ್ಕೆ ಕ್ರಮ ಕೈಗೊಳ್ತಾರೆ ಹೊರತು ಯಾವ ಭಾಷೆ ಆಶ್ವಾಸನೆ ಕೊಡ್ತಾರೆ ಸರ್ ಯಾವುದೇ ಕೆಲಸ ಮಾಡಲಿಕ್ಕೆ ಮುಂದಾಗಲಿಕ್ಕೆ ತಯಾರಿಲ್ಲ ಸರ್ ಇಷ್ಟು ಮಾತು ನನಗೆ ಹೇಳೋಕ್ಕೆ ಅವಕಾಶ ಆಗ್ತದೆ ಸರ್ ನನ್ನ ಹೆಸರು ಸರ್ ಎಸ್ ಜೆ ಪಾಟೀಲ್ ಸರ್ ನಿವೃತ್ತ ಸಹಾಯಕ ಕೃಷಿ ಅಧಿಕಾರಿ ಇಂಡಿ ಸರ್ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಚರಂಡಿಯಿಂದ ತ್ಯಾಜ್ಯವನ್ನು ಹೊರತೆಗೆದು ಚರಂಡಿ ಸರಿಪಡಿಸಿ ಎಂದು ವಾರ್ಡ್ 20 ನಿವಾಸಿಗಳಾದ ಸಂಜು ಜನ್ನಾ ಪ್ರವೀಣ್ ಬಿಸ್ನಾಳ್ ಪ್ರಕಾಶ್ ಬರುಟಗಿ ಆನಂದ್ ಶಿವಶರಣ್ ಭೀಮಾಶಂಕರ್ ಹೊಸ್ಮನಿ ಬಸವರಾಜ್ ಗುನ್ನಾಪೂರ್ ಆಗ್ರಹಿಸಿದ್ದಾರೆ. ಭಾವನಾ ಟಿವಿಗಾಗಿ ಬಸವರಾಜ್ ಇಂಡಿ. ಇಡೀ ದೇಶದಲ್ಲಿ ಗಂಡು ಮಕ್ಕಳಿಗೆ ಮಾತ್ರ ಸೈನಿಕ ಶಾಲೆ ಇದೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಯಾಕೆ ಇಲ್ಲ ಎಂಬ ಪುಟ್ಟ ಬಾಲಕಿಯ ಪ್ರಶ್ನೆಗೆ ಪ್ರಧಾನಮಂತ್ರಿ ಮೋದಿಯವರಿಂದ ಸಿಕ್ಕ ಉತ್ತರವಾದರೂ ಏನು ನೋಡೋಣ ಬನ್ನಿ. ದೇಶದ ಪ್ರಧಾನಮಂತ್ರಿಗಳು ತಮ್ಮ ಕಚೇರಿಗೆ ಬಂದ ಈ ದೇಶದ ಹಳ್ಳಿಯಲ್ಲಿರುವ ಪುಟ್ಟ ಮಗುವಿನ ಪ್ರಶ್ನೆಗೆ ಉತ್ತರ ಕಳುಹಿಸಿ ಆ ಪುಟ್ಟ ಮಗುವಿನ ಆಸೆ ಈಡೇರಿಸುವ ಪ್ರಯತ್ನ ಮಾಡಿದ ಘಟನೆ ಜಮಖಂಡಿಯಲ್ಲಿ ನಡೆದಿದೆ. ಕುಮಾರಿ ಅನನ್ಯ ಈಶ್ವರ್ ಹನಂಗಡಿ 11 ವರ್ಷದ ಬಾಲಕಿ ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ತನ್ನ ಪ್ರಶ್ನೆಯೊಂದನ್ನು ಕೇಳುತ್ತದೆ. ಮೋದಿಜಿ, ಇಡೀ ದೇಶದಲ್ಲಿ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಸೈನಿಕ ಶಾಲೆ ಇದೆ, ನಾನೊಬ್ಬ ಹೆಣ್ಣು ಮಗು, ನನಗೂ ಸೈನಿಕ ಶಾಲೆಯಲ್ಲಿ ಕಲಿಯುವ ಹಂಬಲವಿದೆ, ನನ್ನ ಈ ಆಸೆ ಈಡೇರಿಸುವಿರಾ ಎಂದು ಪುಟ್ಟ ಮಗು ಕೇಳಿದ ಪ್ರಶ್ನೆಗೆ ಪ್ರಧಾನಮಂತ್ರಿಗಳು ತಮ್ಮ ಕಚೇರಿಯಿಂದ ಸಕಾರಾತ್ಮಕ ಉತ್ತರ ನೀಡಿದ್ದಾರೆ. ಈಗಾಗಲೇ ಹೆಣ್ಣು ಮಕ್ಕಳಿಗಾಗಿ ಮಿಜೋರಾಂ ರಾಜ್ಯದಲ್ಲಿ ಸೈನಿಕ ಶಾಲೆ ತೆರೆಯಲಾಗಿದೆ. ಆದಷ್ಟು ಬೇಗ ಕರ್ನಾಟಕವೂ ಸೇರಿ ದೇಶದಾದ್ಯಂತ ಹೆಣ್ಣು ಮಕ್ಕಳು ಕೂಡ ಕಲಿಯಲು ಸುಸಜ್ಜಿತ ಸೈನಿಕ ಶಾಲೆ ತೆರೆಯಲಾಗುವುದು ಎಂಬ ಉತ್ತರ ಬಂದಿದೆ. ನಿಜವಾಗಿಯೂ ಮೆಚ್ಚಲೇಬೇಕಾದ ಸಂಗತಿ ಇದಾಗಿದ್ದು, ಈ ದೇಶದ ನಾಗರಿಕರ ಮನವಿಗೆ ತಕ್ಷಣ ಸ್ಪಂದಿಸುವ ಪ್ರಧಾನಮಂತ್ರಿಗಳಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ. ಭಾವನಾ ಟಿವಿಗಾಗಿ ನ್ಯೂಸ್ ಬ್ಯೂರೋ ಜಮಖಂಡಿ. ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ಉತ್ತರ ಕರ್ನಾಟಕ ವಾರ್ತೆ ಮುಂದುವರಿಯುತ್ತದೆ. ಸೇಂಟ್ ಇಗ್ನೇಷಿಯಸ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸೈನ್ಸ್, ಪ್ರಭಾತ್ ನಗರ್, ಹೊನ್ನಾವರ್.
ಹೊನ್ನಾವರದ ಪ್ರಭಾತ್ ನಗರದ ಸೈಂಟ್ ಇಗ್ನೇಷಿಯಸ್ ಆಸ್ಪತ್ರೆ ಪರಿಸರದಲ್ಲಿ ಸೈಂಟ್ ಇಗ್ನೇಷಿಯಸ್ ನರ್ಸಿಂಗ್ ಡಿಪ್ಲೊಮಾ, ಡಿಪ್ಲೊಮಾ ನಂತರದ ಪದವಿ ಕಾಲೇಜು ಮತ್ತು ಬಿಎಸ್ಸಿ ನರ್ಸಿಂಗ್ ಕಾಲೇಜು ಪ್ರಾರಂಭಗೊಂಡಿದ್ದು ಸತತ ಶೇಕಡ 100 ಫಲಿತಾಂಶ ಗಳಿಸುತ್ತಿದ್ದು ಎಲ್ಲಾ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಉದ್ಯೋಗ ಪಡೆದಿರುತ್ತಾರೆ. ನಮ್ಮಲ್ಲಿ ಕೋರ್ಸ್ಗಳಾದ ಜನರಲ್ ನರ್ಸಿಂಗ್ ಮತ್ತು ಮಿಡ್ವೈಫರಿ, 4 ವರ್ಷದ ಬಿಎಸ್ಸಿ ನರ್ಸಿಂಗ್ ಪ್ರೋಗ್ರಾಂ, 2 ವರ್ಷದ ಪೋಸ್ಟ್ ಬೇಸಿಕ್ ಬಿಎಸ್ಸಿ ನರ್ಸಿಂಗ್ ತರಗತಿಗಳಿಗೆ ಪ್ರವೇಶ ಪ್ರಾರಂಭವಾಗಿದ್ದು ಆಸಕ್ತ ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಉತ್ತರ ಕನ್ನಡದವರಿಗೆ ಹೆಚ್ಚಿನ ಅವಕಾಶ. ಸುಸಜ್ಜಿತ ಬೋಧನಾ ಕೊಠಡಿ, ಉತ್ತಮ ವಾಚನಾಲಯ, ಪ್ರಯೋಗಾಲಯ, ವಸತಿ ನಿಲಯದ ಸೌಲಭ್ಯವಿದೆ. ಪ್ರತ್ಯಕ್ಷ ತರಬೇತಿಗೆ ವಿಶೇಷ ಆದ್ಯತೆ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ 08387 220745 221 4 5 9 8 6 4 7 3 0 9 4 9 448 18 2 1 6 4 ಗೆ ಕರೆ ಮಾಡಿ. ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ. 2 ತಿಂಗಳ ಹಿಂದಿನ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್. ಹೂತಿದ್ದ ಶವ ತೆಗೆದು ಮತ್ತೆ ಪೋಸ್ಟ್ಮಾರ್ಟಂ ಮಾಡಿದ ದೇವರ ಹಿಪ್ಪರಗಿ ಪೊಲೀಸರು. ಹೂತಿದ್ದ ಶವವನ್ನು ಹೊರತೆಗೆದು ಮತ್ತೆ ಪೋಸ್ಟ್ಮಾರ್ಟಂ ಮಾಡಿದ ಘಟನೆ ದೇವರ ಹಿಪ್ಪರಗಿಯಲ್ಲಿ ನಡೆದಿದೆ. 2 ತಿಂಗಳ ಹಿಂದೆ ನಡೆದ ಘಟನೆಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬನ್ನಿಹಟ್ಟಿ ಪಿಎ ಗ್ರಾಮದಲ್ಲಿ ಹೂತಿಟ್ಟಿದ್ದ ಶವ ತೆಗೆದು ಪರೀಕ್ಷೆ ನಡೆಸಲಾಗಿದೆ. ಬನ್ನಿಹಟ್ಟಿ ನಿವಾಸಿ ಪ್ರಕಾಶ್ ಹಿಜನ್ ಎನ್ನುವವರ ಶವ ತೆಗೆದು ಪೋಸ್ಟ್ಮಾರ್ಟಂ ಮಾಡಲಾಗಿದೆ. ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಪತಿಯನ್ನೇ ಪತ್ನಿ ಕೊಲೆಗೈದಿದ್ದಳು. ಪ್ರಕಾಶನ ಹೆಂಡತಿ ಸುನಿತಾ ಹರಿಜನ್ ಹಾಗೂ ಮತ್ತಿಬ್ಬರು ಸೇರಿ 21/3/2018 ಕೊಲೆ ಮಾಡಿದ್ದರು. ಈ ಪ್ರಕರಣ ಸಲುವಾಗಿ ಪೊಲೀಸರು ಗುರುವಾರ ಹೂತಿದ್ದ ಶವವನ್ನು ತಹಶೀಲ್ದಾರ್ ಡಿಎಚ್ ಜಮಾದಾರ್ ನೇತೃತ್ವದಲ್ಲಿ ಹೊರತೆಗೆದು ಪರೀಕ್ಷೆ ಮಾಡಿದ್ದಾರೆ. ದೇವರ ಹಿಪ್ಪರಗಿಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸಿಂದಗಿ ಗೋಲಿಬಾರ್ ಮಡ್ಡಿಯಲ್ಲಿ ಮತ್ತೆ ಸರಣಿ ಕೊಲೆ. ಸಿಂದಗಿ ನಗರದಲ್ಲಿ ಮತ್ತೆ ಸರಣಿ ಕೊಲೆಗಳು ಸಂಭವಿಸುತ್ತಿದ್ದು ಸಿಂದಗಿಯ ಗೋಲಿಬಾರ್ ಮಟ್ಟಿಯಲ್ಲಿ ಘಟನೆ ನಡೆದಿದೆ. ರೋಷನ್ಜಿ ಕಡಾಕಡಿ ಕೊಲೆಯಾದ ಮೃತ ದುರ್ದೈವಿ. ಹುಸೇನ್ ಯಾಲ್ಮಾರ್ ಎಂಬುವವನು ಮೃತ ವ್ಯಕ್ತಿಯಾದ ರೋಷನ್ಜಿ ಹತ್ತಿರ ಆಗಾಗ ಕೈಗಡ ಎಂದು ಹಣ ಪಡೆದುಕೊಳ್ಳುತ್ತಿದ್ದು ಅದೇ ರೀತಿ ಮರಳಿ ಕೊಡುತ್ತಿದ್ದ ಎನ್ನಲಾಗಿದೆ. 15 ದಿನ ಹಿಂದೆ ಪಡೆದ ಹಣವನ್ನು ಮರಳಿ ಕೊಡದೆ ಮತ್ತೆ ಹಣ ಕೇಳಲು ಬಂದಾಗ ಮೊದಲು ಕೊಟ್ಟ ಹಣವೇ ಹಿಂದಿರುಗಿಸಿಲ್ಲ ಎಂದು ಹೇಳಿ ಹಣ ಕೊಡಲು ನಿರಾಕರಿಸಿದ್ದಕ್ಕೆ ಆರೋಪಿತನು ಸಿಟ್ಟಿನಿಂದ ಅವಳಿಗೆ ಅವಾಚ್ಯ ಶಬ್ದದಿಂದ ಬೈದು ಕೂದಲು ಹಿಡಿದು ಎಳೆದು ಗೋಡೆಗೆ ಒತ್ತಿ ಹಿಡಿದು ಕೊಲೆ ಮಾಡುವ ಉದ್ದೇಶದಿಂದ ಚಾಕುವಿನಿಂದ ಎಡಗಡೆಯ ಪಕ್ಕೆಲುಬಿನ ಕೆಳಗಡೆ ಚುಚ್ಚಿ ಭಾರೀ ಗಾಯಗೊಳಿಸಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಾಗ ಮೃತಪಟ್ಟಿದ್ದಾಳೆಂದು ಮೃತಳ ಅಣ್ಣ ಪ್ರಕರಣ ದಾಖಲಿಸಿದ್ದಾರೆ. ಸಿಂದಗಿ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ಬೆಳಗಾವಿ ಭೂತರಾಮನಹಟ್ಟಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಹಳ್ಳದಲ್ಲಿ ಕೊಚ್ಚಿ ಹೋದ ಯುವಕ ಶವವಾಗಿ ಪತ್ತೆ. ಕಳೆದ ಕೆಲ ದಿನಗಳಿಂದ ಭಾರೀ ಮಳೆ ಸುರಿಯುತ್ತಿದ್ದ ಕಾರಣ ಬೆಳಗಾವಿ ತಾಲೂಕಿನ ಭೂತರಾಮನಹಟ್ಟಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಹಳ್ಳ ತುಂಬಿ ಹರಿಯುತ್ತಿದ್ದು ಇಮ್ರಾನ್ ನದಾಫ್ ಎನ್ನುವ 25 ವರ್ಷದ ಯುವಕ ನೀರಿನಲ್ಲಿ ಕೊಚ್ಚಿ ಹೋಗಿದ್ದ. ಇವನು ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದ್ದು ಸಹೋದರ ಅಮೀರ್ ಜತೆಗೆ ಬೆಳಗಾವಿಗೆ ಬಂದಿದ್ದ ಎನ್ನಲಾಗಿದೆ. ವಾಪಸ್ ಹೋಗುವಾಗ ಈ ದುರ್ಘಟನೆ ನಡೆದಿದ್ದು ಸಹೋದರನನ್ನು ಉಳಿಸಿಕೊಳ್ಳಲು ಅಮೀರ್ ಹರಸಾಹಸ ಪಟ್ಟಿದ್ದಾನೆ. ಈ ಸಮಯದಲ್ಲಿ ಹೆದ್ದಾರಿಯಲ್ಲಿ ಸಂಚರಿಸುತ್ತಿದ್ದ ವಾಹನ ಸವಾರರ ಬಳಿ ಸಹಾಯ ಕೇಳಿದ್ದಾನೆ. ಆದರೂ ಅವನಿಗೆ ಸಹೋದರನನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ರವಿವಾರ ಬೆಳಗಾವಿ ವಂಟಮೂರಿ ಘಾಟ್ ಬಳಿ ಯುವಕನ ಶವ ಪತ್ತೆಯಾಗಿದೆ. ಅಕ್ರಮ ಮರಳು ಗಣಿಗಾರಿಕೆ ಪ್ರಶ್ನಿಸಲು ಹೋದ ಪೊಲೀಸರ ಮೇಲೆ ದಂಧೆಕೋರರು ಕಲ್ಲು ತೂರಾಟ ನಡೆಸಿರುವ ಘಟನೆ ಇಂಡಿ ತಾಲೂಕಿನ ಭೀಮಾ ತೀರದ ದಸೂರ್ ಬಳಿ ನಡೆದಿದೆ. ಮೇ 31 ರಾತ್ರಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು ಅಕ್ರಮ ಮರಳುಗಾರಿಕೆ ಪ್ರಶ್ನಿಸಿದ ಚಡಚಂದ್ ಪಿಎಸ್ಐ ಗೋಪಾಲ್ ಹಳ್ಳೂರ್ ಹಾಗೂ
ಸಿಬ್ಬಂದಿ ಮೇಲೆ ಕಲ್ಲು ತೂರಾಟ ನಡೆದಿದೆ ಎನ್ನಲಾಗಿದೆ. ಘಟನೆಯಲ್ಲಿ ಒಂದು ಬೈಕ್ ಜಖಂಗೊಂಡಿದೆ. ಅಕ್ರಮ ಮರಳು ದಂಧೆಕೋರರ ಕೃತ್ಯಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಮಹಾರಾಷ್ಟ್ರದಿಂದ ಕರ್ನಾಟಕ ನಮ್ಮ ಏರಿಯಾಕ್ ಬಂದು ಮಹಾರಾಷ್ಟ್ರದವ್ರ ಮರಳು ಹೋಯ್ತಾ ಇದಾರೆ. ಅದ್ರ ಸಲುವಾಗಿ ನಾವು ತಡೆಯಕ್ ಬಂದ್ರೆ ಈ ತರ ನಮ್ಮ ಬೈಕ್ ಮತ್ತು ಈ ಮೋಟರ್ ಪೈಪ್ ಲೈನ್ ಕೇಬಲ್ ಮತ್ತು ಇವರು ನಮ್ಗೆ ಕಲ್ಲು ಹೊಡಿತಿದ್ದಾರೆ. ಅದ್ರ ಸಲುವಾಗಿ ನಾವು ಇಲ್ಲಿ ಪಿ ಎಸ್ ಐವ್ರಿಗೂ ಫೋನ್ ಮಾಡಿ ಕರೆಸಿದ್ರು. ಅವರು ನಮ್ಮನ್ನು ಕಲ್ಲು ಹೊಡೆದು ಬೆನ್ನ ಹತ್ತಿ ನಮ್ಮ ಬೈಕ್ ಹಾಳು ಮಾಡಿದ್ದಾರೆ. ಮತ್ತು ಯಾವತ್ತೂ ಅವರು ನಮ್ಮ ಕರ್ನಾಟಕದಿಂದ ಮರಳು ಸಾಗಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಯಾರೂ ತಡಲಿಕ್ಕೆ ಆಗ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಹೋಗಿದ್ರು ನಮಗೂ ಈ ತರ ಮಾಡ್ತಾರೆ. ಊರಾಗ ಮಂದಿ ಕೂಡ್ಸತ್ತಂದ್ರಿ, ಕೂಡಿಸಿದೆವು. ಈಗ ಹೊಳಿ ಫೋನ್ ಹತ್ತದ್ರ ಫೋನ್ ರಿಸೀವ್ ಮಾಡ್ತಾ ಇದ್ರು. ಇದಂದ್ರೆ ರಾತ್ರಿ ಎರಡೂವರೆದಿಂದ ಮೂರುವರೆ ತಕ್ಕ ಆಗ್ಯದ್ರಿ. ಅವಾಗೆ ಪೋಚಿಕನವ್ರ ಅಧಿಕಾರಿಗಳು ತರಿಸಿಲ್ಲ. ಅವ್ರಿಗೆ ಅವ್ರು ತಿಂದಾರ ರೊಕ್ಕೆ ತಿಂದಾರ ಮತ್ತೆ ಅವ್ರು ಎದಕ್ ಬರ್ತಾರ ಹೊಳ್ಳಿ ಮರ್ದೇಸು ನಾವು ಹೋಗಿ ಕಂಪ್ಲೀಟ್ ಕೊಟ್ಟರು ಏನ ಬರ್ಲಾಗ್ತಾ ಇರ್ರಿ. ಮಹಾರಾಷ್ಟ್ರದಿಂದ ಬಂದು ಅಕ್ರಮ ಮರಳು ದಂಧೆ ನಡೆಸುತ್ತಿರುವವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಮರಳು ಲಾರಿಗಳಿಂದ ಸ್ಥಳೀಯರು ಕಂಗೆಟ್ಟಿದ್ದಾರೆ. ಸ್ಥಳಕ್ಕೆ ವಿಜಯಪುರ ಎಸ್ಪಿ ಪ್ರಕಾಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಭಾವನಾ ಟಿವಿಗಾಗಿ ಬಸವರಾಜ್, ಇಂಡಿ. ಇಲ್ಲಿಗೆ ಭಾವನಾ ಉತ್ತರ ಕರ್ನಾಟಕ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ಉತ್ತರ ಕರ್ನಾಟಕ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ನಿರಂತರ ರಂಜನೆ, ನಿಮ್ಮೂರಿನ ಸುದ್ದಿಮನೆ ನೋಡ್ತಾ ಇರಿ ಭಾವನಾ ಟಿವಿ. ಇದು ನಿಮ್ಮ ವಾಹಿನಿ.